ರಕ್ತದ ಬಿಸಿಯು ತಣ್ಣಗಾಗಿ ವೃದ್ಧಾಪ್ಯದಲ್ಲಿ ಕಾಡುವ ಅನೇಕ ರೋಗಗಳಿಂದ ಜರ್ಜರಿತರಾಗುವ ವಯೋವೃದ್ಧರಲ್ಲಿ ಪುನಃ ನವಚೈತನ್ಯ ತುಂಬಿ ತಮ್ಮ ಜೀವಮಾನದ ಕೊನೆಯ ದಿನಗಳನ್ನು ಸಹನೀಯವಾಗಿ ಸಾಗಿಸುವಂತೆ ಮಾಡುವಲ್ಲಿ ಮಕ್ಕಳು, ಬಂಧು ಬಳಗ, ಸಮಾಜ, ಸಂಘ ಸಂಸ್ಥೆ, ಸರ್ಕಾರಗಳ ಪಾತ್ರ ಬಹಳ ಮುಖ್ಯ ಮತ್ತು ಇದು ಎಲ್ಲರ ಕರ್ತವ್ಯವೂ ಹೌದು. ಆರೋಗ್ಯವೇ ಭಾಗ್ಯ. ಉತ್ತಮ ಆರೋಗ್ಯಕ್ಕಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಹಣ ಕೊಟ್ಟರು ಸೇವೆ ಮಾಡುವವರು, ಸೇವಾ ಮನೋಭಾವದವರು ಸಿಗೋದು ಇವತ್ತು ಬಹಳ ಕಡಿಮೆ. ಆದರೆ ನಿರಾಶರಾಗಬೇಕಾಗಿಲ್ಲ, ನಾವು ಇನ್ನೂ ಮಾನವೀಯತೆಗೆ ಬೆಲೆ ಇದೆ, ಮೌಲ್ಯಗಳು ಇನ್ನೂ ಇವೆ. ಆಪತ್ಕಾಲದಲ್ಲಿ ಆದವರೇ ನೆಂಟರು, ಮಕ್ಕಳು ಬಂದು ಬಳಗ ಪಾಲನೆ ಮಾಡಲಿಲ್ಲ ಅಂತ ಬೇಜಾರು ಮಾಡಿಕೊಳ್ಳುವ ಅಗತ್ಯವಿಲ್ಲ. ಸಾಕಷ್ಟು ಜನ ಇವತ್ತು ರೋಗಿಗಳ ಆರೈಕೆ ಪಾಲನೆ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ವೀಕ್ಷಕರಿಗೆ, ನಾವು ನವಚೇತನ ಓಲ್ಡ್ ಏಜ್ ಹೋಮ್ ನ ಸಿಬ್ಬಂದಿ ವರ್ಗದವ್ರ ಜೊತೆ ಇದೀವಿ. ನವಚೇತನ ಓಲ್ಡ್ ಏಜ್ ಹೋಮ್ ಅಲ್ಲಿ ಕೆಲಸ ಮಾಡ್ತಿದ್ರೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಖುಷಿ ಆಗ್ತಾ ಇದೆ. ತುಂಬಾ ವಯಸ್ಸಾದವ್ರು ನಮ್ಮ ಮನೇಲಿ ನೋಡ್ಕೊಳಕ್ಕೆ ತುಂಬಾ ಕಷ್ಟ. ಅಂತವ್ರಲ್ಲಿ 107 ವಯಸ್ಸವರೆಗೂ ಇದ್ದಾರೆ ಅಂತ ನಾವು ನೋಡಿದ್ರಿ ಈಗ. ಮತ್ತೆ ಅವ್ರನ್ನ ಯಾವ ರೀತಿ ನೀವು ಕೇಳ್ತಾ ಹೋಗ್ತಾ ತಂದೆ ತಾಯಿ ತರ ನೋಡ್ಕೊತಾ ಇದೀವಿ. ನಮ್ಗೆ ಖುಷಿ ಆಗ್ತಾ ಇದೆ ಅವ್ರನ್ನ ನೋಡ್ಕೊಳಕ್ಕೆ. ವಯಸ್ಸಾದವರು ಅಂತ ಹೇಳಿ ನಾವು ನಮ್ಮ ತಂದೆ ತಾಯಿ ಯಾವ ತರ ನೋಡ್ಕೋತಾರೆ ಆ ತರ ನೋಡ್ಕೋತಾ ಇದೀವಿ. ಅವ್ರಿಗೆಲ್ಲ ಅನುಕೂಲತೆನೂ ಇಲ್ಲಿ ಇದೆ. ಮತ್ತೆ ಹೇಳಿ, ನಿಮ್ಗೆ ಅನಿಸ್ತಾ ಇದೆ? ನಮ್ಗೆ ತುಂಬಾ ಸಂತೋಷ ಆಗುತ್ತೆ. ನಮ್ ತಂದೆ ತಾಯಿಗೆ ಹೆಚ್ಚಾಗಿ ನೋಡ್ಕೊತಾ ಇದೀವಿ. ಇವನ್ನೆಲ್ಲ ಇವರು ಅಷ್ಟೇ, ನಮ್ ಎಲ್ಲಾರು ಚೆನ್ನಾಗಿ ನೋಡ್ಕೊತಾ ಇದಾರೆ. ಮತ್ತೆ ಸಾಯಂಕಾಲ ವಾಕಿಂಗ್ ಎಲ್ಲ ಮಾಡಿಸ್ತಾ ಇದೀರಾ? ಹೌದು ಮೇಡಮ್, ವಾಕಿಂಗ್ ಮಾಡಿಸ್ತೀವಿ. ಮತ್ತೆ ಗಾರ್ಡನ್ ಎಲ್ಲ ನಾವು ನೋಡಿದ್ವಿ, ತುಂಬಾ ಚೆನ್ನಾಗಿದೆ ಇಲ್ಲಿ. ನಿಮ್ಗೆ ಹೇಗೆ ಅನಿಸ್ತಾ ಇದೆ? ತುಂಬಾ ಖುಷಿ ಆಗುತ್ತೆ ಮೇಡಮ್, ಖುಷಿ ಪಡ್ತಾರೆ. ವೀಕ್ಷಕರೇ, ನಾವು ಕರ್ಣಾಮೃತ ನವಚೇತನ ಹೋಲ್ಡೇಜ್ ನ ಸಂಸ್ಥಾಪಕರಾದ ಮಂಜುನವ್ರು ನಮ್ಮ ಜೊತೆ ಇದ್ದಾರೆ. ಅವರೊಂದಿಗೆ ಒಂದಿಷ್ಟು ಮನಗಳನ್ನ ಮಾತಿನ ನಾವಳನ್ನ ಬನ್ನಿ. ನಮಸ್ಕಾರ ಅಮ್ಮ. ನಮಸ್ಕಾರ. ಮತ್ತೆ ಹೇಳಿ, ನಮ್ಮ ಎಷ್ಟು ಜನ ಇಲ್ಲಿ ಬಂದು ಇದ್ದಾರೆ ಮಮ್ಮಿಲಿ? ನಮ್ಮಲ್ಲಿ ಈಗ 48 ಜನ ಇದ್ದಾರೆ.